1994ರವರೆಗೆ 93ರವರೆಗೆ ಹೆಚ್ಚು ಕಮ್ಮಿ ಬೆಂಗಳೂರು ಸಿಟಿನಲ್ಲಿ ರೌಡಿಸಮ್ ಯಾವುದು ಆಗಲಿಲ್ಲ. ಆಯಿಲ್ ಕುಮಾರ್ ಸತ್ತೋಗ್ತಾನೆ, ಇವನು ಮುತ್ತಪ್ರೈ ಡೇ ಇದಕ್ಕೆ ಇದಕ್ಕೆ ಹೊರಟೋಗ್ತಾನೆ, ದುಬೈ ಹೊರಟೋಗ್ಬಿಡ್ತಾನೆ. ಆಮೇಲೆ ಪುಷ್ಪ ಇವರೆಲ್ಲ ಜೈಲಿಗೆ ಹೋಗ್ಬಿಡ್ತಾರೆ. ಪುಷ್ಪನ ಗ್ಯಾಂಗು ಈ ಮರ್ಡರ್ ಕೇಸಿಂದ, ಕೊತ್ವಾಲನ ಮರ್ಡರ್ ಕೇಸಿಂದ ಆ ಜೇಡರಳಿನೂ ಜೈಲಲ್ಲಿ ಇರ್ತಾನೆ. ಸೊ ಈ ಈ ಪೀರಿಯಡಲ್ಲಿ ಬೆಂಗಳೂರು ಒಂಥರ ಈ ನಟೋರಿಯಸ್ ದೊಡ್ಡ ದೊಡ್ಡ ಮಟ್ಟದ ರೌಡಿಗಳಲ್ಲಿ ಯಾವುದೇ ಒಂದು ಇನ್ಸಿಡೆಂಟ್ ಆಗಿಲ್ಲ. 93ರಲ್ಲಿ ಪುನಃ ನನಗೆ ಕೇಳ್ಬರ್ತಾ ಇತ್ತು, ಬೆಂಗಳೂರಿನಲ್ಲಿ ಪುನಃ ಬೆಳೀತಾ ಇದೆ, ಯಾರ ಹೆಸರು ಕೇಳ್ತಾ ಇದೆ? ಸೋಮನ ಹೆಸರು ಕೇಳೋಕ್ಕೆ ಶುರು ಆಯಿತು.